ರಾಜ್ಯದಲ್ಲಿ ಗಮನಿಸ್ತಾರೆ. ರಾಜ್ಯ ಬಿಜೆಪಿ ಸರ್ಕಾರ 40% ಅಂತ ಹೇಳಿಬಿಟ್ಟು ಅದು ನಡೀತಾ ಇದೆ. ನಾಗಮಂಗಲದಲ್ಲಿ ಎಂಎಲ್ಎ ಅವರು 8% ಎಕ್ಸ್ಟ್ರಾ ತಗೊಂಡ್ರು. ಅವರು ಮೊನ್ನೆ ಒಂದು ಬೆಂಗಳೂರಿನಲ್ಲಿ ಯಾವುದೋ ಒಂದು ಸಭೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ದುಡ್ಡು ಕೊಟ್ಟು ಕೆಲಸ ತರಬೇಕು, ಆ ದುಡ್ಡು ಕೊಟ್ಟು ಕೆಲಸ ತಂದು ಆ ಜನಗಳಿಂದ ನಾನು ವಸೂಲು ಮಾಡ್ಕೊಂಡು ಅವರೇ ಡೈರೆಕ್ಟ್ ಹೇಳಿದ್ದಾರೆ ಡೈರೆಕ್ಟ್. ಅದನ್ನು ಇದಕ್ಕೆ ನೀವು ಮಾಧ್ಯಮದವರು ಸಹಿತ ಇದಕ್ಕೆ ಪ್ರತಿಕ್ರಿಯಿಸಿದ್ರು. ಇವತ್ತು ದುಡ್ಡು ಕೊಟ್ಟು ಕೆಲಸ ತರುವಂಥ ಎಮ್ ಎಲ್ ಎಗಳು ಯಾರಿಗಾರ ಬೇಕು? ಸರ್ಕಾರ ಏನಾರ ಕೆಲಸ ಮಾಡಬೇಕು ಅನ್ನಂಗಿದ್ರೆ ಜವಾಬ್ದಾರಿಯುತವಾಗಿ ಇವರು ಇಂಡಿಪೆಂಡೆಂಟ್ ಎಮ್ ಎಲ್ ಎನೇ ಆಗಿರಲಿ, ಇವರು ಜೆ ಡಿ ಎಸ್ ಎಮ್ ಎಲ್ ಎ ಆಗಿರಲಿ, ಜೆ ಡಿ ಎಸ್ ಎಮ್ ಎಲ್ ಎ ಉಳಿದಕ್ಕೆಲ್ಲ ಅಧ್ಯಕ್ಷ ಮಾಡ್ಕೊಳಕ್ಕಾಗುತ್ತೆ. ಜನದ ಕೆಲಸ ಮಾಡಲಿಕ್ಕೆ ದುಡ್ಡು ಕೊಟ್ಟು ತರಬೇಕಾದಂಥ ಅಗತ್ಯ ಇಲ್ಲ. ಅವರ ಧೋರಣೆ ಎಷ್ಟು ಮಟ್ಟಿಗಿದೆ ಅಂದರೆ ಇದು ದುಡ್ಡು ವಸೂಲಿ ಮಾಡಲಿಕ್ಕೆ ಇದೊಂದು ಕಾರ್ಯತಂತ್ರ. ಇದರ ವಿರುದ್ಧ ಏನೋ ಹೋರಾಟ ಏನಾದ್ರು ಮಾಡ್ತೀರಾ ಸರ್ ನೀವು? ಇದರ ವಿರುದ್ಧ ಏನಾದ್ರು ಹೋರಾಟ ಮಾಡ್ತೀರಾ ಸರ್? ಇನ್ನೇನು ಜನವೇ ಹೋರಾಟಕ್ಕೆ ಬರ್ತಾವ್ರ ನಿಮ್ಮ ನೇತೃತ್ವ ಹೋರಾಟ ಮಾಡ್ತೀರಾ? ದಿನ ಹೇಳ್ತಾ ಇದ್ದೀನಿ ನಾನು, ಈಗ ಮೇಲಿನ ಎದ್ದೋಲಾಮಿಯ ಅಂತಂದ್ರೆ ಏನು ಮಾಡ್ತೀರಿ, ಏನಾಗಬೇಕು? ಇವತ್ತು ಇಡೀ ತಾಲೂಕು ರಾಜ್ಯದಲ್ಲಿ 40% ಇಂದು ಜಾಜ್ ಆಗಿರಾಗಿದೆ. ಇದರಲ್ಲೇನು ಅನುಮಾನ ಇಲ್ಲ, ಯಾವ ಕಚೇರಿನೂ ಸಹಿತ ಮುಕ್ತವಾಗಿಲ್ಲ. ಇವತ್ತು ಶಾಸಕರೇ ಹೇಳಿರೋ ಪ್ರಕಾರ ದುಡ್ಡು ಕೊಡ್ತಿರ್ತೀನಿ ಅಂತ, ದುಡ್ಡು ಕೊಟ್ಟು ತಂದು ಜನಕ್ಕೇನು ಸಹಾಯ ಮಾಡ್ತೀವಿ? ಇವತ್ತು ನೀವು 8% ತಗೋತಾ ಇಲ್ಲ ಅನ್ನೋದಾದ್ರೆ ಬನ್ನಿ ಬಹಿರಂಗ ಚರ್ಚೆಗೆ. 8% ಅವ್ರು ತಗೋತಾ ಇಲ್ಲ ಅಂದರೆ ಕಾರಣ ನಾನು ಅಲ್ಲಿ ಕೊಟ್ಟು ತತ್ತೀನಿ, ಇಲ್ಲ ನಾನು ದುಡ್ಡು ವಸೂಲು ಮಾಡ್ತೀನಿ ಅನ್ನೋದು. ನೀವು ದುಡ್ಡು ಮಾಡ್ತಕ್ಕಂಥ ಇಂಥ ದುಡ್ಡು ಮಾಡ್ತಕ್ಕಂಥ ಎಮ್ ಎಲ್ ಎ ಈ ರಾಜ್ಯದಲ್ಲಿ ಯಾರು ಇರ್ತಾರೆ? ನೀವು ಹೇಳ್ತಾ ಏನೇ ಕೆಲಸ ಮಾಡಿದರು ಮುಖ್ಯ ವೆಚ್ಚರ ಬೇರೆ ಇದೆ, ಇವ್ರದ್ದು 8%.